ಹೀರೋಯಿನು ಗ್ಲ್ಯಾಮರಸ್ ಆಗಿ ಕಾಣಿಸ್ತಾ ಇದ್ದಾರೆ. ಮೇಕಪ್ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ, ಅಥವಾ ಹಾಗೆ ಅವ್ರು ಇರೋದೇ ಹಾಗೆ, ಮೇಕಪ್ ಆಗಿಲ್ಲ. ಹೀರೋಯಿನ್ನ ಮಾತಾಡ್ಸೋಣ. ಬೇಜಾರು ಮಾಡ್ಕೊಬೇಡಿ, ನನಗಿಂತ ಉದ್ದ ಇದ್ದಾರೆ, ಅವರಷ್ಟು ಹೈಟ್ ಮಾಡೋಕ್ಕಲ್ಲ, ಕೂದಲು ಅಷ್ಟೇ, ಇವೆಲ್ಲ ಸಮಸ್ಯೆ ಇರುತ್ತೆ. ಏನು ಅನ್ಕೋಬೇಡಿ, ಇಟ್ಸ್ ಓಕೆ. ಈಗ ನಮ್ಮ ನಾಯಕ ನಟಿ ರಶ್ಮಿತಾ ಅವ್ರನ್ನ ಮಾತಾಡ್ಸೋಣ. ಯಾವ ಊರು, ಎಲ್ಲಿಂದ, ಹಿನ್ನೆಲೆ ಏನು ಮಾಡ್ತಿದ್ರಿ, ಹೇಗೆ ಬಂದ್ರಿ, ಹೇಗೆ ಸೆಲೆಕ್ಟ್ ಆದ್ರಿ? ಸರ್, ತುಂಬ ದೊಡ್ಡ ಪ್ರಶ್ನೆ. ಒಂಥರ ನನ್ನ ನಿಗೂಢವಾಗಿಟ್ಟು ಇವಾಗ ಕರ್ಕೊಂಡು ಬಂದಂಗೆ ಫೀಲ್ ಆಗ್ತಾಯಿದೆ ನನಗೆ. ಸೊ ನಾನು ಮೂಲತಃ ಚಿಕ್ಕಮಗಳೂರಿನವಳು. ಬೆಂಗಳೂರಲ್ಲಿ ಈಗಾಗಲೇ ಒಂದು 7 ವರ್ಷ ಆಗಿದೆ ಸರ್ ಬಂದು. ಮಾಡ್ಲಿಂಗು, ಬ್ಯೂಟಿ ಪ್ಯಾಜೆಂಟ್ಸಿಂದ ಶುರು ಆಗಿದೆ. ಆ್ಯಕ್ಚುಲಿ ನಾನು ಮೊದಲು ಸ್ಟಾರ್ಟ್ ಮಾಡಿದ್ದು ಚಿಕ್ಕಂದ್ರಿಂದ ಭರತನಾಟ್ಯಂ. ನಾನು ಯಾರು ಅಂತ ಕೇಳಿದ್ರೆ ನಾನು ಇನ್ನೂ ಭರತನಾಟ್ಯಂ ಕಲಾವಿದ್ದೇನೆ. ಅದ್ರ ಜೊತೆಗೆ ಬ್ಯೂಟಿ ಪ್ಯಾಜೆಂಟ್ಸು, ಮಾಡ್ಲಿಂಗು, ನಂತರ ಸಿನಿಮಾ ಪರಿಚಯ ಆಗಿತ್ತು. ಸೊ 7 ವರ್ಷದಲ್ಲಿ ಮಾಡಿಕೊಂಡು ಬಂದು ನನಗೆ ಮಹಾಂತೇಶ್ ಅವ್ರ ಪರಿಚಯದಿಂದ ಇವತ್ತು ನನ್ನ ಮೊದಲನೇ ಕನ್ನಡ ಸಿನಿಮಾ ಹೊರಗೆ ಬರ್ತಾಯಿದೆ. ತುಂಬ ಖುಷಿ ಆಗುತ್ತೆ. ನಿಮಗೆ ಈ ಸ್ಕ್ರಿಪ್ಟ್ ರೀಡಿಂಗ್ ಆಗಿ ಪಾತ್ರ ಒಪ್ಕೊಂಡು ನಾಯಕ ನಟ ಇವನೇ ಅಂದ ತಕ್ಷಣ ಏನು ಅನಿಸ್ತು? ನನಗೆ ದೀಪು ಅವ್ರು ಹೇಳುವಾಗ ಆ್ಯಕ್ಚುಲಿ ಅವರು ಏನು ಹೇಳ್ದೆ ಹಾಗೆ ಕರೆಸಿದ್ರು, ಬರೀ ಕತೆ ಕೇಳಬೇಕು ಅಂತ. ಮಹಾಂತೇಶ್ ಅವ್ರು ಫೋನ್ ಮಾಡಿದಾಗ ಅವ್ರು ಹೇಳಿದ್ದು ಇಷ್ಟೇ, ಒಂದು ಸರಿ ಕತೆ ಕೇಳಿ, ಪಾತ್ರ ನಿಮಗೆ ಇಷ್ಟ ಆದರೆ ಮುಂದೆ ಮಾತಾಡ್ತೀವಿ ಅಂದರು. ಸೊ ಬಂದು ಕತೆ ಎಲ್ಲ ಕೇಳಿ ನಂಗೆ ಕತೆ ತುಂಬ ಇಷ್ಟ ಆಯಿತು. ಈ ಪಾತ್ರಕ್ಕೆ ನಾನು ಮಾಡಲೇಬೇಕು ಅಂತ ಕೇಳಿದ್ದಕ್ಕೆ ಅವಾಗ ನಂಗೆ ಆ್ಯಕ್ಚುಲಿ ಲೀಡ್ ರೋಲ್ ಇರೋದು ಅಂತ ಗೊತ್ತಾಗಿತ್ತು. ಸೊ ಅದ್ರ ನಂತರ ನಾನೇ ಕೇಳಿದೆ ಮೇಲ್ ಲೀಡ್ ಯಾರು ಮಾಡ್ತಾಯಿದ್ದಾರೆ ಅಂತ. ಮಹಾಂತೇಶ್ ಅವರು ಅಂತ ಹೇಳಿದಾಗ ಓ ಹ್ಞೂ ಅಂತ ಒಪ್ಕೊಂಡೆ, ಅಷ್ಟೇನೇನಿಲ್ಲ. ಓ ಹಿಂಗಂದ್ರ ನೋ ಜೋಕ್ಸ್ ಅಪಾರ್ಟ್, ತಮಾಷೆ ಮಾಡ್ತಾ ಇದ್ದೀನಿ ಅಷ್ಟೇ. ಬಟ್ ಇಲ್ಲ, ಇಲ್ಲಿ ಕ್ಯಾರೆಕ್ಟರ್ಗೆ ನಾವು ಹೆಂಗೆ ಸೂಟ್ ಆಗ್ತೀವಿ ಅನ್ನೋದು ನಂಗೆ ನಿಜವಾಗ್ಲೂ ಒಂದು ಕ್ವಶನ್ ಇತ್ತು, ಹೆಂಗೆ ಮ್ಯಾಚ್ ಮಾಡ್ತೀವಿ ಅಂತ. ಬಟ್ ಇದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟರ್ ಅವರೇ. ದೀಪು ಅವರು ನನಗೆ ಹೇಳಿ ಅವರಷ್ಟು ಕಾನ್ಫಿಡೆನ್ಸ್ ಕೊಟ್ಟ ಮೇಲೆ, ಆ್ಯಂಡ್ ಒಂದು ಪಾತ್ರನ ನಾನು ಪ್ಲೇ ಮಾಡ್ತಾಯಿದ್ದೀನಿ, ನಮ್ಮ ನಿರ್ದೇಶಕರಿಗೆ ಅದ್ರ ಬಗ್ಗೆ ಕಾನ್ಫಿಡೆನ್ಸ್ ಇದ್ದಾರೆ. ನಾನು ಯಾರು ಅಲ್ವಾ, ಕತೆ ಬರೆದಿರೋದೇ ಅವರೇ. ಆ್ಯಂಡ್ ಅವರಿಗೆ ನಾನು ಮಹಾಂತೇಶ್ ಸೂಟ್ ಆಗ್ತೀವಿ ಅಂತ ಅನಿಸಿದ್ರೆ ಆ ಪಾತ್ರಕ್ಕೆ, ಅವ್ರ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ ಆಯಿತು. ಅವ್ರಿಗೆ ಹೆಂಗೆ ಪಾತ್ರಗಳು ಅವ್ರು ಬರೆದಿರೋ ಎಕ್ಸ್ಪೀರಿಯನ್ಸಿಂದ ಅವ್ರು ಹೇಳ್ತಾ ಇದ್ದಾರೆ, ನನಗಷ್ಟೆ. ಸೊ